ಜಿನೇಂದ್ರ. ನಾನು ನಿಮ್ಮ ಪ್ರೀತಿಯ ಸಂಸ್ಕೃತಿ ಎಂಜಿನ್ ಎಡನೀರು. ಮಕ್ಕಳಲ್ಲಿರುವ ಪ್ರತಿಭೆಗಳು ಹಾಗೂ ಅವರಲ್ಲಿರುವ ಧಾರ್ಮಿಕ ಆಸಕ್ತಿಯನ್ನ ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವ ನಮ್ಮ ಧರ್ಮದ ಕುಡಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗೆ ಅವನಿಯವರು ಇದ್ದಾರೆ. ಬನ್ನಿ, ಅವರ ಒಂದು ಕಿರು ಪರಿಚಯವನ್ನು ವಿಟಿ ಮುಖಾಂತರ ನೋಡ್ಕೊಂಡ್ ಬರೋಣ. ಅವನಿ ಬಿ ಹರ್ದಿ ಬೆಂಗಳೂರಿನ ವಿಪುಲ್ ಹಾಗೂ ಪ್ರತಿಭಾ ವಿ ಹರ್ದಿ ಇವರುಗಳ ಪುತ್ರಿ. 9 ವರ್ಷದ ಈಕೆ ಹಾಡುಗಾರಿಕೆ, ಚಿತ್ರಕಲೆ ಮತ್ತು ಕ್ರಾಫ್ಟ್ನಲ್ಲಿ ಕೂಡ ಆಸಕ್ತಿ ಹೊಂದಿದ್ದಾಳೆ. ಈಕೆ ಲಾಕ್ಡೌನ್ ಪೀರಿಯಡ್ನಲ್ಲಿ ತನ್ನ ಧಾರ್ಮಿಕ ಆಸಕ್ತಿ ಬೆಳೆಸಿಕೊಳ್ಳುತ್ತಿರೋದಲ್ಲದೆ ಅದನ್ನು ಬಹಳ ಖುಷಿಯಿಂದ ಮುಂದುವರಿಸುತ್ತಿದ್ದಾಳೆ. ಬನ್ನಿ ವೀಕ್ಷಕರೇ, ಇವಳ ಚಿಗುರುಡಿಯುತ್ತಿರುವ ಆಸಕ್ತಿಗೆ ಪ್ರೋತ್ಸಾಹಿಸೋಣ. ಜಯ ಜಿನೇಂದ್ರ ಅವನಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಜಯ ಜಿನೇಂದ್ರ ಅವನಿ, ನಾನು ನಿಮ್ ಪ್ರೊಫೈಲ್ ನೋಡ್ತಾ ಇದ್ದೆ. ಸೊ ನೀವ್ ಎಷ್ಟು ಮಲ್ಟಿ ಟ್ಯಾಲೆಂಟೆಡ್ ಅಂತ ನನಗೆ ಗೊತ್ತಾಯ್ತು. ಅದ್ರ ಬಗ್ಗೆ ಎಲ್ಲ ಒಂದೊಂದಾಗಿ ನಾನು ಕೇಳ್ತಾ ಬರ್ತೀನಿ. ಆದ್ರೆ ಎಲ್ಲಕ್ಕಿಂತ ಮೊದಲು ನೀವ್ ಹೇಳೋ ಭಕ್ತಾವರದ ಮೂಲಕ ನಾವು ಕಾರ್ಯಕ್ರಮನ ಆರಂಭಿಸೋಣ. ಮೊದಲು ನೀವು ಭಕ್ತಾವರದ 9ನೇ ಶ್ಲೋಕ ಹೇಳ್ತೀರಾ? ಆಸ್ತಾಂ ತವ ಸಮನಮಸ್ತ ಸಮಸ್ತ ದೋಷಂ ತ್ವತ್ಸಂಕತಾಪಿ ಜಗತಾಂ ದುರಿತಾನಿ ಹಂತಿ ದೂರೇ ಸಹಸ್ರ ಕಿರಣ ಕುರುತೈ ಪ್ರಭೈರ್ವ ಪದ್ಮಾಕರೇ ಸುಜಲ ಜಾನಿ ವಿಕಾಸ ಬಾಂಜಿ. ಅವನಿ, ತುಂಬಾನೇ ಚೆನ್ನಾಗಿ ಹೇಳಿದ್ರ, ಸ್ಪಷ್ಟವಾಗಿ ಭಕ್ತಿಯಿಂದ ಹೇಳಿದ್ರ, ಮುಖ್ಯವಾಗಿ ತುಂಬಾನೇ ಚೆನ್ನಾಗಿತ್ತು. ಈಗ ನಾವು ಬಸ್ತಿಗೆಲ್ಲ ಹೋದಾಗ, ನಾವು ದೇವ್ರ ದರ್ಶನಕ್ಕೆ ಅಂತ ಹೋದಾಗ ದರ್ಶನ ಸ್ತುತಿನ ಹೇಳ್ತೀವಿ. ಹಾಗೆ ನೀವು ತುಂಬಾ ಚೆನ್ನಾಗಿ ದರ್ಶನ ಸ್ತುತಿ ಹೇಳ್ತೀರಾ ಅಂತ ಗೊತ್ತಾಯ್ತು. ದರ್ಶನಂ ದೇವ ದೇವ್ಯಸ್ಯ ದರ್ಶನಂ ಪಾಪನಾಶನಂ ದರ್ಶನಂ ಸ್ವರ್ಗ ಸೋಪಾನಂ ದರ್ಶನಂ ಮೋಕ್ಷ ಸಾಧನಂ ದರ್ಶನೇನ ಜಿನೇಂದ್ರಾನಾಂ ಸಾಧೂನಾಂ ವಂದನೇನ ಚ ನಚಿರಂ ತಿಷ್ಠತಿ ಪಾಪಂ ಛಿದ್ರಹಸ್ತೆ ಯತೋದಕಂ ವೀತರಾಗ ಮುಖಂ ದೃಷ್ಟ್ವಾ ಪದ್ಮರಾಗ ಸಮಪ್ರಭಂ ನೈಕ ಜನ್ಮ ಕೃತಂ ಪಾಪಂ ದರ್ಶನೇನ ವಿನಿಶ್ಯತಿ ದರ್ಶನಂ ಜಿನ ಸೂರ್ಯಸ್ಯ ಸಂಸಾರದ್ವಾಂತನಾಶನಂ ಬೋಧನಂ ಚಿತ್ತ ಪದ್ಮಸ್ಯ ಸಮಸ್ತಾರ್ಥ ಪ್ರಕಾಶಕಂ. ಅದ್ಭುತ ಅವನಿ, ತುಂಬಾ ಚೆನ್ನಾಗಿ ಹೇಳಿದ್ರ. ನಾನು ಹೀಗೆ ನಿಮ್ ವಿಟಿ ನೋಡಿದೆ, ಅದರಲ್ಲಿ ನೀವು ಕರಾಟೆ ಚಾಂಪಿಯನ್ ಅಂತ ಕೂಡ ಗೊತ್ತಾಯ್ತು. ನೀವು ಕರಾಟೆಯಲ್ಲಿ ಆರೆಂಜ್ ಬೆಲ್ಟ್ ತಗೊಂಡಿದ್ದೀರಾ ಅಂತ. ಸೊ ಈಗ ನಿಮಗೆ ಕರಾಟೆನ ಶುರು ಮಾಡೋದಕ್ಕೆ ಯಾರ ಇನ್ಸ್ಪಿರೇಷನ್, ಹಾಗೂ ಆ ಜರ್ನಿ ಹೇಗಿತ್ತು ಇಲ್ಲಿ ತನಕ? ಹೌದು, ನನ್ ಕರಾಟೆ ಆರೆಂಜ್ ಬೆಲ್ಟ್, ಆದರೆ ಇನ್ನು ಕರಾಟೆ ಚಾಂಪಿಯನ್ ಅಲ್ಲ. ನಮ್ಮ ಇದಕ್ಕೆಲ್ಲ ನಮ್ಮ ಅಪ್ಪ ಅಮ್ಮನೇ ಸ್ಫೂರ್ತಿ. ನನ್ನ ಕರಾಟೆ ಜರ್ನಿ ತುಂಬ ಟಫ್, ಆದರೆ ಸಖತ್ತಾಗಿದೆ. ವೆರಿ ಗುಡ್ ಅವನಿ, ಕೀಪ್ ಇಟ್ ಅಪ್. ನೀವು ಇನ್ನು ಹೀಗೆ ಕರಾಟೆಲ್ಲೇ ಮುಂದುವರೆದು ಇನ್ನು ಏನೇನು ಬೇರೆ ಹೈಯರ್ ಲೆವೆಲ್ ಬೆಲ್ಟ್ಸ್ ಎಲ್ಲ ಇದೆ ಅದೆಲ್ಲ ನಿಮಗೆ ಸಿಗ್ಲಿ ಅಂತ ನಾವೆಲ್ಲರೂ ಆಶಿಸೋಣ. ಈಗ ನೆಕ್ಸ್ಟ್ ನಂಗೇನಂದ್ರೆ, ನೀವು ದಿನ ಭಜನೆ ಮಾಡ್ತೀರಾ, ಜಿನಭಕ್ತಿ ಗೀತೆಗಳನ್ನ ಹಾಡ್ತೀರಾ, ಹಾಗೆ ತುಂಬಾ ಚೆನ್ನಾಗಿ ಹಾಡ್ತೀರಾ ಅಂತ ಕೂಡ ಗೊತ್ತಾಯ್ತು. ಸೊ ನಾವೆಲ್ಲ ಈ ಒಂದು ಹೇಳೋ ಹಾಡನ್ನ ಕೇಳೋದಕ್ಕೆ ಕಾಯ್ತಾ ಇದ್ದೀವಿ. ಒಂದು ಜಿನ ಭಜನೆ ಹಾಡ್ತೀರಾ? ಸಿದ್ಧಾರ್ಥ ಕುವರ ಚಿಶಲಾತನೆಯ ವೀರ ಜಿನೇಂದ್ರ ಪಾವಾಪುರಿ ಚಂದ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಪುರಾಣ ಪುರುಷ ಪುಣ್ಯ ಶೋಕ ವೀರ ಜಿನೇಂದ್ರ ಪಾವಾಪುರಿ ಚಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಮಹಾವೀರ ಸ್ವಾಮಿ ವೀತರಾಗ ವೀರ ಜಿನೇಂದ್ರ ಪಾವಾಪುರಿ ಚಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ವೀರ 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 ಜಿನೇಂದ್ರ ಪಾವಾಪುರಿ ಚಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಅನಾಥನಾಥ ದಿನ ಬಂಧು ವೀರ ಜಿನೇಂದ್ರ ಜೈ ಜಿನೇಂದ್ರ. ತುಂಬಾನೇ ಚೆನ್ನಾಗಿ ಹಾಡಿದ್ರ ಅವನಿ ಅವರೇ, ತುಂಬಾನೇ ಮಧುರವಾಗಿ ನೀವು ಜಿನಭಕ್ತಿ ಗೀತೆನ ಹಾಡಿದ್ರ.
ನೋಡಿದ್ರಲ್ವಾ ವೀಕ್ಷಕರೇ, ಈ ಹುಡುಗಿಯಲ್ಲಿ ಅದೆಷ್ಟೆಲ್ಲ ಪ್ರತಿಭೆಗಳು. ಇವರು ಕರಾಟೆಯಲ್ಲಿ ಕೂಡ ಚಾಂಪಿಯನ್, ಹಾಗೂ ಧಾರ್ಮಿಕ ವಿಚಾರಗಳಲ್ಲಿ ಬಂದ್ರೆ ಅದಕ್ಕೂ ಕೂಡ ಸೈ. ಹೀಗೆ ನೀವು ಮುಂದುವರಿತಾ ಇನ್ನು ಅತಿ ಹೆಚ್ಚು ಸಾಧನೆಗಳನ್ನು ಮಾಡಿ ಅಂತ ನಾವೆಲ್ಲರೂ ಆಶಿಸ್ತೇವೆ ಅವನಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಜೈ ಜಿನೇಂದ್ರ. ಈಗ ನಿಮ್ಮ ಮುಂದೆ ಧರ್ಮದ ಪಾಠ ಪ್ರಸಾರವಾಗಲಿದೆ. ಧರ್ಮದ ಪಾಠ ಕೇಳಿ ಹಾಗೂ ಕಾರ್ಯಕ್ರಮದ ಕೊನೆಯಲ್ಲಿ ಕೇಳಲಾಗುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಈ ಕೂಡಲೇ ವಾಟ್ಸ್ಆಪ್ ಮಾಡಿ. ಜೈ ಜಿನೇಂದ್ರ ಮಕ್ಕಳೇ, ಜ್ವಾಲಾಮಾಲಾ ಡಾಟ್ ನ್ಯೂಸ್ ಸಮರ್ಪಿಸುವ ಜೈನ ಧರ್ಮ ಪಾಠ ಮಾಲಿಕೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಹೋದ ಸಂಚಿಕೆಯಲ್ಲಿ ನಾವು ಅಭಿನಂದನ ತೀರ್ಥಂಕರ ಬಗ್ಗೆ ತಿಳ್ಕೊಂಡ್ವಿ, ಅವರ ವೈಶಿಷ್ಟ್ಯತೆ ಬಗ್ಗೆ ತಿಳ್ಕೊಂಡ್ವಿ. ಇಂದಿನ ಸಂಚಿಕೆಯಲ್ಲಿ ಮುಂದುವರಿಸುತ್ತಾ ಮುಂದಿನ ತೀರ್ಥಂಕರಾಗಿರ್ತಕ್ಕಂತಹ ಸುಮತಿನಾಥ ತೀರ್ಥಂಕರ ಬಗ್ಗೆ ತಿಳ್ಕೊಳ್ಳೋಣ. ಅವರ ವೈಶಿಷ್ಟ್ಯ ಏನು, ಅವರಲ್ಲಿ ಯಾವ್ಯಾವ ಒಳ್ಳೆಯ ಗುಣಗಳಿದ್ವು, ಯಾವ್ಯಾವ ರೀತಿಯಲ್ಲಿ ಅವರು ತಪಸ್ಸನ್ನು ಮಾಡಿದ್ರು, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸುಮತಿನಾಥ ತೀರ್ಥಂಕರವರು ಹುಟ್ಟಿದ್ದು ಅಯೋಧ್ಯೆಯಲ್ಲೇ. ನಾನು ಹೋದ ಸಂಚಿಕೆಯಲ್ಲಿ ಹೇಳಿದೆ, ಸುಮಾರು ಜನ ತೀರ್ಥಂಕರರು ಅಯೋಧ್ಯೆಯಲ್ಲಿಯೇ ಜನ್ಮವನ್ನು ತಾಳಿರ್ತಾರೆ. ಅದೇ ರೀತಿಯಲ್ಲಿ ಸುಮತಿನಾಥ ತೀರ್ಥಂಕರರು ಕೂಡ ಅಯೋಧ್ಯೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಮೇಘರಥ ಮತ್ತೆ ಸುಮಂಗಲಾ ದೇವಿ ಎನ್ನುವಂತಕ್ಕಂಥ ರಾಜ ಮತ್ತೆ ರಾಣಿ ಇರ್ತಾರೆ. ಮೇಘರಥ ಅನ್ನುವಂತಕ್ಕಂಥ ರಾಜ, ಸುಮಂಗಲಾ ದೇವಿ ಎನ್ನುವಂತಕ್ಕಂಥ ರಾಣಿ, ಇವರ ಮಗನಾಗಿ ಸುಮತಿನಾಥ ತೀರ್ಥಂಕರರು ಜನ್ಮವನ್ನು ತಾಳ್ತಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಇವರು ಹುಟ್ಟುತ್ತಾರೆ. ಸುಮಾರು 300 ಬಿಲ್ಲಿನಷ್ಟು ಉದ್ದ, ಅಂತಂದ್ರೆ ಸುಮಾರು 1400 ಮೀಟರ್ನಷ್ಟು ಎತ್ತರ ಇರ್ತಾರೆ. 40 ಲಕ್ಷ ಪೂರ್ವ ಆಯುಷ್ಯ. ಇಲ್ಲೂ ಒಂದು ಮಕ್ಕಳೇ ಗಮನಿಸಬಹುದು, ನೀವು ಮೊದಲ ತೀರ್ಥಂಕರರಿಗೂ ಮತ್ತು ಇವಾಗ ಸುಮತಿನಾಥ ತೀರ್ಥಂಕರಿಗೂ ಹೋಲಿಸ್ಕೊಳ್ತಾ ಬಂದ್ರೆ ಅವರ ಆಯಸ್ಸು ಕಡಿಮೆ ಆಗ್ತಾ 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 ಬರ್ತಾ ಇದೆ. ಅಭಿನಂದನ ತೀರ್ಥಂಕರದು 50 ಲಕ್ಷ, ಇವಾಗ ಸುಮತಿನಾಥ ತೀರ್ಥಂಕರು 40 ಲಕ್ಷ ಪೂರ್ವ ಆಯುಷ್ಯ. ಅಂತಂದ್ರೆ ಈ ಒಂದು ಕಾಲ ದೋಷದ ಒಂದು ಮಹಿಮೆಯಿಂದ ಏನಾಗ್ತದೆ, ತೀರ್ಥಂಕರರ ಒಂದು ಆಯಸ್ಸು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ನಿಟ್ಟಿನಲ್ಲಿ ಸುಮತಿನಾಥ ತೀರ್ಥಂಕರು 40 ಲಕ್ಷ ಪೂರ್ವ ಆಯುಷ್ಯವನ್ನು ಉಳ್ಳುವಂತಕ್ಕಂಥವರು. ಅನೇಕ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿಕೊಂಡು ಬಹಳ ಸುಖವಾಗಿರ್ತಕ್ಕಂತಹ ಜೀವನವನ್ನು ನಡೆಸ್ತಾ ಇರ್ತಾರೆ. ಇವರಿಗೆ ವೈರಾಗ್ಯ ಬರಲಿಕ್ಕೆ ಅಂತಹ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮಿತ್ತ ಬೇಕಾಗಿರಲಿಲ್ಲ. ಅವರ ತಂದೆ ತಾಯಿ ನೀಡಿರತಕ್ಕಂತಹ ಒಂದು ಸುಸಂಸ್ಕಾರದಿಂದ ಅವರಿಗೆ ಆತ್ಮ ಮತ್ತು ಶರೀರದ ಬಗ್ಗೆ ಅನೇಕ ಚರಿತ್ರಾತ್ಮಕವಾಗಿರ್ತಕ್ಕಂಥ ವಿಷಯಗಳು ಅವರಿಗೆ ತಿಳಿದಾಗ, ಆತ್ಮದ ಒಂದು ಸ್ವರೂಪವನ್ನು ಅವರು ತಿಳಿದಾಗ, ಆತ್ಮದ ಒಂದು ಮೋಕ್ಷ ಕಲ್ಯಾಣವಾಗಬೇಕು, ಅದೇ ಒಂದು ಪರಮ ಪುಣ್ಯವಾಗಿರ್ತಕ್ಕಂಥ ಕೆಲಸ, ಹಾಗೂ ಮನುಷ್ಯನಾಗಿ ಹುಟ್ಟಿ ನಿಗ್ರಂಥ ಮುನಿಯಾಗಿ ನಾವು ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವುದೇ ಒಂದು ನಮ್ಮ ಉದ್ದೇಶ ಅನ್ನೋದು ಪರಿಪಕ್ವತೆ ಆದಾಗ ಅವರು ಸನ್ಯಾಸತ್ವವನ್ನು ತೆಗೆದುಕೊಂಡು ಮುನಿದೀಕ್ಷೆಯನ್ನು ತಗೊಳ್ತಾರೆ. ಮುನಿದೀಕ್ಷೆಯನ್ನು ಪಡ್ಕೊಂಡು 6 ದಿವಸಗಳ ಕಾಲ ಅವರು ಸುಮತಿನಾಥ ತೀರ್ಥಂಕರರು ಉಪವಾಸವನ್ನ, ಕಠಿಣವಾದ ಉಪವಾಸವನ್ನ ಮತ್ತೆ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಅದಾದ ನಂತರ ಸೋಮಸ ನಗರ ಅನ್ನುವಂತಕ್ಕಂತಹ ಒಂದು ನಗರಕ್ಕೆ ಬಂದು ಪದ್ಮರಾಜ ಅನ್ನುವಂತಕ್ಕಂತಹ ಒಬ್ಬ ಶ್ರಾವಕರಿಂದ ಅವರು ಆಹಾರವನ್ನ ಮೊದಲಿಗೆ ಗ್ರಹಣೆಯನ್ನ ಮಾಡ್ತಾರೆ. ಅಂದ್ರೆ ಮುನಿಯಾಗಿ ಪ್ರಪ್ರಥಮವಾಗಿ ಆಹಾರವನ್ನ ಗ್ರಹಣೆಯನ್ನ ಮಾಡ್ತಾರೆ. ಸುಮತಿನಾಥ ತೀರ್ಥಂಕರಿಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಸುಮತಿನಾಥ ತೀರ್ಥಂಕರಿಗೆ ಸುಮತಿನಾಥ ಅಂತಾನೆ ಯಾಕೆ ಹೆಸರಿಟ್ರು ಅಂತಂದ್ರೆ, ಬಹಳ ವಿಶೇಷದಲ್ಲಿ ವಿಶೇಷ ಏನೇ ಅಂತಂದ್ರೆ, ಸುಮತಿನಾಥ ತೀರ್ಥಂಕರರು ಹುಟ್ಟಿದ ತಕ್ಷಣ ದೇವೇಂದ್ರ, ಸೌಧರ್ಮೇಂದ್ರ ಎಲ್ಲ ಬಂದು ಜನ್ಮ ಕಲ್ಯಾಣವನ್ನು ಮಾಡಬೇಕಾದ್ರೆ ಪಾಂಡುಕಶಿಲೆಯಲ್ಲಿ ಅವರಿಗೆ ಅಭಿಷೇಕವನ್ನೆಲ್ಲ ಮಾಡಿದ ನಂತರ ನಾಮಕರಣವನ್ನು ಮಾಡಬೇಕಾದ್ರೆ ಸ್ವತಃ ಸೌಧರ್ಮೇಂದ್ರ ಮತ್ತು ಇಂದ್ರ ಪರಿವಾರದವರೇ ಈ ಒಂದು ಹೆಸರನ್ನ ಸೂಚನೆಯನ್ನ ಮಾಡ್ತಾರಂತೆ. ಅಂದ್ರೆ ನೋಡಿ ಎಷ್ಟು ವಿಶೇಷ, ತಂದೆ ತಾಯಿ ಇರೋದು ಬೇರೆ, ಈಗ ಸೌಧರ್ಮದ ಇಂದ್ರ, ಇಂದ್ರಾಣಿ ಇವರು ಈ ಒಬ್ಬ ತೀರ್ಥಂಕರಿಗೆ ಹೆಸರನ್ನ ಸೂಚನೆಯನ್ನ ಮಾಡ್ತಾರೆ ಅಂತಂದ್ರೆ ಎಷ್ಟು ವಿಶೇಷತೆ ಇರ್ತದೆ. ಹೀಗೆ ಸುಮತಿನಾಥ ಅನ್ನುವಂತಕ್ಕಂಥ ಹೆಸರು ನಮ್ಮ ತೀರ್ಥಂಕರಿಗೆ ಬಂತು. ಅದೇ ರೀತಿಯಲ್ಲಿ ಅನೇಕ ವರ್ಷಗಳ ಕಾಲ ಇವರು ಕೂಡ ಕಠಿಣವಾದ ಒಂದು ತಪಸ್ಸನ್ನ ಮಾಡ್ತಾ ಇದ್ರು. ಸುಮಾರು 20 ವರ್ಷಗಳ ಕಾಲ ಇವರು ಮೌನಾಚರಣೆಯನ್ನ ಮಾಡ್ತಾರೆ. ನೋಡಿ,
ಮಕ್ಕಳ 20 ವರ್ಷ, 1 ವರ್ಷ, 2 ವರ್ಷ, 3 ವರ್ಷ ಅಲ್ಲ, ಸರಿ ಸುಮಾರು 20 ವರ್ಷಗಳ ಕಾಲ ಮೌನಾಚರಣೆಯನ್ನ ಮಾಡ್ತಾರೆ ಸುಮಧಿನಾಥ ತೀರ್ಥಂಕರರು. ಅಂದ್ರೆ ಎಷ್ಟರ ಮಟ್ಟಿಗೆ ಅವರು ತಪಸ್ಸನ್ನ ಮಾಡ್ತಿರ್ಬೋದು, ಜ್ಞಾನದ ಒಲವು ಎಷ್ಟಿರ್ಬಹುದು ಅಂತಂದ್ರೆ 20 ವರ್ಷಗಳ ಕಾಲ ಯಾರ ಜೊತೆಗೂ ಕೂಡ ಮಾತನಾಡದೆ ಅವರು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಇದು ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸುಮಧಿನಾಥ ತೀರ್ಥಂಕರರದು. ಅದೇ ರೀತಿಯಲ್ಲಿ ಸುಮಧಿನಾಥ ತೀರ್ಥಂಕರರು ಮುಂದೆ ಎಲ್ಲ ಧರ್ಮ ಪ್ರಚಾರವನ್ನು ಮಾಡ್ತಾ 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 ತಮ್ಮ ಕೊನೆಯ ಕಾಲದಲ್ಲಿ ಚೈತ್ರ ಶುಕ್ಲ ಏಕಾದಶಿಯ ದಿವಸ ಸಂವೇದ ಪರ್ವತದ ಅವಿಚಲ ಕೂಟದಲ್ಲಿ ಅವರು ನಿರ್ವಾಣವನ್ನು ಹೊಂದಿ ಸಿದ್ಧಪರಮೇಷ್ಠಿಗಳಾಗ್ತಾರೆ. ಸುಮಧಿನಾಥ ತೀರ್ಥಂಕರರದು ಲಾಂಛನ ಬಂದು ಚಕ್ರವಾಕ. ಚಕ್ರವಾಕ ಅನ್ನೋದು ಒಂದು ಪಕ್ಷಿ, ಆ ಒಂದು ಪಕ್ಷಿ ಸುಮಧಿನಾಥ ತೀರ್ಥಂಕರರ ಲಾಂಛನ. ಇವರ ಯಕ್ಷ ಬಂದು ತುಂಬುರು, ಮತ್ತೆ ಯಕ್ಷಿಣಿ ಬಂದು ವಜ್ರಾಂಕುಶೆ ಅಂತ. ಇದು ಸುಮಧಿನಾಥ ತೀರ್ಥಂಕರರ ವೈಶಿಷ್ಟ್ಯ. ಇನ್ನು ಮುಂದೆ ಇನ್ನು ಅನೇಕ ತೀರ್ಥಂಕರರ ಬಗ್ಗೆ, ಅವರ ವೈಶಿಷ್ಟ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇದೇ ರೀತಿಯಾಗಿರ್ತಕ್ಕಂಥ ಆಸಕ್ತಿಯಿಂದ ಇನ್ನು ಹೆಚ್ಚು ಹೆಚ್ಚು ಮಕ್ಕಳು, ತುಂಬಾನೇ ಮಕ್ಕಳು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾ ನೀವು ನಿಮ್ಮ ದೈನಂದಿನ ಕಾರ್ಯಗಳಲ್ಲಿ ಆಚರಣೆಗೆ ತಗೊಳ್ಕೊಂಡು ಬನ್ನಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಿಮಗೂ ಕೂಡ ಹಾಗೂ ಪೋಷಕರಲ್ಲಿಯೂ ಕೂಡ ಒಂದು ವಿನಂತಿ, ಇನ್ನು ಹೆಚ್ಚು ಹೆಚ್ಚು ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಿ ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರವನ್ನು ಕೊಡುವಂತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅದನ್ನು ಮುಂದುವರೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲ ಭೇಟಿಯಾಗೋಣ, ಮುಂದಿನ ತೀರ್ಥಂಕರ ಬಗ್ಗೆ ತಿಳ್ಕೊಳ್ಳೋಣ, ಜೈನ ಧರ್ಮದ ಬಗ್ಗೆ ಅತಿ ಹೆಚ್ಚು ಆಸಕ್ತಿಯನ್ನು ಬೆಳೆಸೋಣ, ಮತ್ತೆ ನಾವು ಕೂಡ ಜೈನ ಧರ್ಮದ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಜೈ ಜಿನೇಂದ್ರ. ವೀಕ್ಷಕರೇ, ಮುಂದಿನ ಭಾನುವಾರ ಸರಿಯಾಗಿ 10:30ಕ್ಕೆ ನಿಮ್ಮ ಮುಂದೆ ಮತ್ತೊಂದು ಪುಟ್ಟ ಪ್ರತಿಭೆಯೊಂದಿಗೆ ನಾನು ಬರುತ್ತೇನೆ. ಅಲ್ಲಿ ತನಕ ನೀವು ನೋಡ್ತಾ ಇರಿ ಜ್ವಾಲಾಮಾಲಾ ನ್ಯೂಸ್. ಅದ್ಭುತ ಕಾರ್ಯಕ್ರಮಗಳ ವೀಕ್ಷಣೆಗಾಗಿ ವೀಕ್ಷಿಸುತ್ತಿರಿ ಜ್ವಾಲಮಾಲಾ ಡಾಟ್ ನ್ಯೂಸ್, ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಜ್ವಾಲಮಾಲಾ ನ್ಯೂಸ್ ಯೂಟ್ಯೂಬ್ ಚಾನೆಲ್.